ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಹ್ಯಾಪಿ ಹೋಮ್ ಕನ್ನಡ ವ್ಲಾಗ್ಸ್. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋನಲ್ಲಿ ನಾನು ನಿಮ್ಮೆಲ್ಲರನ್ನು ಬನ್ನರ್ಘಟ್ಟ ಜೈವಿಕ ಉದ್ಯಾನದಲ್ಲಿರೋ ಬಟರ್ಫ್ಲೈ ಪಾರ್ಕ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಆಗೋ ವೈಲ್ಡ್ ಲೈಫ್ ಸಫಾರಿ ಬಗ್ಗೆನೂ ಒಂದು ವಿಡಿಯೋ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಇದೆ. ಲಿಂಕ್ ನನ್ನ ಐ ಬಟನ್ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಖಂಡಿತ ಹೋಗಿ ಇದನ್ನ ನೋಡಿ. I finished with the safari now. I'm going to the butterfly park. ಸಫಾರಿ ಕರ್ಕೊಂಡು ಹೋಗಿರೋ ಬಸ್ಸು ನಮ್ಮನ್ನು ಬಟರ್ಫ್ಲೈ ಪಾರ್ಕ್ ಹತ್ರನೇ ಬಿಡುತ್ತೆ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದೆ ಬಟರ್ಫ್ಲೈ ಪಾರ್ಕ್ ನೋಡೋಕ್ಕೆ, ಯಾಕಂದರೆ ನಂಗೆ ಚಿಟ್ಟೆಗಳಂದರೆ ತುಂಬಾ ಇಷ್ಟ. ಪಾರ್ಕ್ಗೆ ಪ್ರವೇಶ ಮಾಡೋಕ್ಕೆ ಮೊದಲು ನೀವು ಟಿಕೆಟ್ ತಗೋಬೇಕಾಗತ್ತೆ. ದೊಡ್ಡವ್ರಿಗೆ ಇದು 30 ರೂಪಾಯಿ, ಮಕ್ಕಳಿಗೆ 20 ರೂಪಾಯಿ. ವಿಡಿಯೋ ಕ್ಯಾಮ್ರಾ ಇಲ್ಲಾದರೆ ಕ್ಯಾಮ್ರಾ ತಗೊಂಡು ಹೋದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಪಾರ್ಕ್ನಲ್ಲಿ ಹೋಗಿದ ಕೂಡಲೇ ನಿಮಗೆ ಸುತ್ತಮುತ್ತ ಗಿಡಗಳು ಮರಗಳು ಎಲ್ಲ ಕಾಣುತ್ತೆ. ಅಲ್ಲಿ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ನಾವಿಲ್ಲಿ ನಡೀತಾ ಇರೋ ರಸ್ತೆನ ಬಟರ್ಫ್ಲೈ ಟ್ರೈಲ್ ಅಂತ ಹೇಳ್ತಾರೆ. ಇದು ಆಲ್ಮೋಸ್ಟ್ 1 ಕಿಲೋಮೀಟರ್ ಅಷ್ಟು ಉದ್ದ ಇದೆ. ಸ್ವಲ್ಪ ಮುಂದೆ ಹೋಗಿದ ಮೇಲೆ ನಮಗೆ ಬಾಗಿಲು ಕಾಣಿಸ್ತು. ನೋಡೋಣವಾ ಈ ಬಾಗಿಲು ಹಿಂದೆ ಏನಿದೆ ಅಂತ. What a lovely place. ಒಳಗೆ ಹೋಗಿದ ಕೂಡಲೇ ನನಗೊಂದು ಸುಂದರವಾಗಿರೋ ಗಾರ್ಡನ್ ಕಾಣಿಸ್ತು. ನನಗಿಲ್ಲಿ ತುಂಬ ಆಶ್ಚರ್ಯ ಆಯಿತು, ಯಾಕಂದರೆ ಮೇಲೆ ನೋಡಿದ್ರೆ ಒಂದು ಡೋಮ್ ಥರ ಸ್ಟ್ರಕ್ಚರ್ ಇದೆ. ನಂಗೆ ಗೊತ್ತಾಯಿತು ಇದು ಪಾಲಿಕಾರ್ಬನೇಟಿಂದ ಮಾಡಿರೋದಂತೆ, ಮತ್ತು ಇದರಿಂದ ಸನ್ಲೈಟು ಒಳಗೆ ಬರ್ತಾ ಇತ್ತು. ಗಾರ್ಡನ್ ಒಳಗೆ ತರಾವರಿ ಗಿಡಗಳೆಲ್ಲ ಬೆಳೆಸಿದ್ದಾರೆ. ಸ್ವಲ್ಪ ಗಿಡಗಳು ಈ ಬಟರ್ಫ್ಲೈ ಲಾರ್ವಾಗೆ ಹೋಸ್ಟ್ ಆಗಿ ಇರುತ್ತಂತೆ. ಒಂದು ಸ್ಟಡಿ ಪ್ರಕಾರ ಈ ಉದ್ಯಾನದಲ್ಲಿ 48 ಪ್ರಕಾರದ ಚಿಟ್ಟೆಗಳಿದೆಯಂತೆ. ಅಲ್ಲಿ ಇಲ್ಲಿ ಸುಂದರವಾಗಿರೋ ಚಿಟ್ಟೆಗಳು ಹಾರ್ತಾ ಇತ್ತು. ನಾವೆಲ್ಲ ಅದನ್ನ ಹಿಂದೆ ಫೋಟೋ ತೆಗಿಯೋಕ್ಕೆ ಹೋಗ್ತಾ ಇದ್ವಿ. ಆದರೆ ಚಿಟ್ಟೆಗಳು ಒಂದು ಜಾಗದಲ್ಲಿ ಎಲ್ಲಿ ಕೂತ್ಕೊಳ್ಳುತ್ತೆ? ಪಾರ್ಕ್ನಲ್ಲಿ ಅಲ್ಲಿ ಇಲ್ಲಿ ಚಿಕ್ಕ ಚಿಕ್ಕ ಬೋರ್ಡ್ ಹಾಕಿ ಎಲ್ಲ ಚಿಟ್ಟೆಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆವತ್ತು ಈ ಬೋರ್ಡೆಲ್ಲ ಓದಿ ನಮಗೂ ಚಿಟ್ಟೆಗಳ ಬಗ್ಗೆ ಸ್ವಲ್ಪ ನಾಲೆಜ್ ಎಲ್ಲ ಇಂಪ್ರೂವ್ ಆಯಿತು. ಇನ್ನೊಂದು ಅಟ್ರಾಕ್ಷನ್ನು ಈ ಗಾರ್ಡನ್ನಲ್ಲಂದರೆ ಈ ಚಿಕ್ಕ ಸ್ಟ್ರೀಮ್ ಥರ ಮಾಡಿದ್ದಾರೆ ನೋಡಿ. ಬ್ರಿಡ್ಜು ಇದೆ, ಇಲ್ಲಿ ಫಿಶ್ ಎಲ್ಲ ಬಿಟ್ಟಿದ್ದಾರೆ. ಫೋಟೋಗಳು ತೆಕ್ಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿದೆ ಈ ಜಾಗ. ಚಿಟ್ಟೆಗಳಿಂದ ನಾವು ತುಂಬ ಲೈಫ್ ಲೆಸನ್ಸ್ ಕಲಿಬೋದು. ಯಾಕಂದರೆ ಒಂದು ಚಿಟ್ಟೆ ಹುಟ್ಟಿರುವಾಗಲೇ ಇದು ಸುಂದರ ರೂಪದಲ್ಲಿ ಇರಲ್ಲ. ಎಷ್ಟೋ ಚೇಂಜ್ ಆಗಿದ ಮೇಲೆ ಈ ಸುಂದರ ರೂಪ ಪಡೆಯುತ್ತೆ. ನಾವು ಕಲಿಬೋದು ನಮ್ಮ ಜೀವನದಲ್ಲಿನೂ ನಾವೇನಾನ ಪಡಿಬೇಕಂದ್ರೆ ಅದಕ್ಕೆ ಟೈಮ್ ಕೊಡಬೇಕು, ತಾಳ್ಮೆ ಇಟ್ಕೋಬೇಕು. ಎಲ್ಲರ ಜೀವನದಲ್ಲೂ ಬದಲಾವಣೆ ಆಗ್ತಾನೇ ಇರುತ್ತೆ. ನಾವು ಚಿಟ್ಟೆ ಥರ ಈ ಬದಲಾವಣೆನ ಅಕ್ಸೆಪ್ಟ್ ಮಾಡಿಕೊಂಡು ಯಾವುದಾನ ಒಂದು ಸುಂದರವಾಗಿರೋ ಎಂಡ್ ರಿಸಲ್ಟ್ಗೆ ಕಾಯಬೇಕು. ನನಗಂತೂ ಈ ಬಟರ್ಫ್ಲೈ ಪಾರ್ಕ್ಗೆ ಬಂದು ಒಂದು ಒಳ್ಳೆ ಬ್ರೇಕ್ ಸಿಕ್ತು. ಈ ಸುಂದರವಾಗಿರೋ ಪರಿಸರ ತುಂಬಾ ನಂಗೆ ರಿಲ್ಯಾಕ್ಸಿಂಗ್ ಅನಿಸ್ತು. ನೀವೂ ನಿಮ್ಮ ಮಕ್ಕಳು ಮತ್ತು ಫ್ಯಾಮ್ಲಿನ ಕರ್ಕೊಂಡು ಚಾನ್ಸ್ ಸಿಕ್ಕಿದ್ರೆ ಡೆಫಿನೆಟಾಗಿ ಈ ಬನ್ನರ್ಘಟ್ಟ ಪಾರ್ಕ್ ಮತ್ತು ಬಟರ್ಫ್ಲೈ ಪಾರ್ಕ್ಗೆ ಹೋಗಿ ಮತ್ತು ಎಂಜಾಯ್ ಮಾಡಿ.
ಈ ಗಾರ್ಡನ್ನಲ್ಲಿ ಚಿಟ್ಟೆಗಳು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸ್ತಾ ಇತ್ತು. ಆದರೆ ಸ್ವಲ್ಪ ಹೊತ್ತಾಗಿದ ಮೇಲೆ ನಾವಿಲ್ಲೆಲ್ಲ ಸುತ್ತಾಡಿಕೊಂಡು ಮ್ಯೂಸಿಯಂ ಹತ್ರ ಹೊರಟ್ವಿ. ಇಲ್ಲಿ ಚಿಟ್ಟೆಗಳನ್ನ ಹಿಡಿಬಾರ್ದು ಅಂತ ಹಾಕಿದ್ದಾರೆ. ಆದ್ರೇನು ನಾವೆಲ್ಲರೂ ಟ್ರೈ ಮಾಡ್ತಾ ಇದ್ವಿ ಯಾವುದನೋ ಒಂದು ಚಿಟ್ಟೆ ಅದೇ ಬಂದು ನಮ್ಮ ಮೇಲೆ ಕೂತ್ಕೊಳ್ಳುತ್ತಾ ಅಂತ. ಆದರೆ ಯಾವ ಚಿಟ್ಟೆನೂ ನಮ್ಮ ಮೇಲೆ ಬಂದು ಕೂತ್ಕೊಂಡಿಲ್ಲ. ಇವಾಗ ನಾವು ಮ್ಯೂಸಿಯಂ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಗೋಡೆ ಮೇಲೆ ದೊಡ್ಡ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಒಂದೊಂದು ಥರ ಚಿಟ್ಟೆ ಬಗ್ಗೆನೂ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇದನ್ನು ಓದೋಕ್ಕೇನೆ ತುಂಬ ಸಮಯ ಬೇಕು. ಈ ಮ್ಯೂಸಿಯಂನಲ್ಲಿ ಚಿಟ್ಟೆಗಳು ಮತ್ತು ಅನ್ಯ ಕೀಟಾಣುಗಳ ಬಗ್ಗೆ ತುಂಬಾ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಹತ್ರ ಅಷ್ಟು ಟೈಮ್ ಇರಲಿಲ್ಲ ಎಲ್ಲ ಓದೋಕ್ಕೆ. ಅದಕ್ಕೆ ನಮಗೇನು ಇಂಟ್ರೆಸ್ಟಿಂಗ್ ಅನಿಸ್ತೋ ಅದನ್ನ ಮಾತ್ರ ಓದಿದ್ವಿ. ಇಲ್ಲಿ ನೋಡಿ, ಗ್ಲಾಸ್ ಫ್ರೇಮ್ನಲ್ಲಿ ಚಿಟ್ಟೆಗಳನ್ನ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಎಷ್ಟು ಸುಂದರವಾಗಿದೆ ಈ ಚಿಟ್ಟೆಗಳು. ಇಲ್ಲೊಂದು ಮಲ್ಟಿಮೀಡಿಯಾ ಸೆಂಟರು ಇದೆ. ಅಲ್ಲಿ ನೀವು ಹೋಗಿ ಸ್ಲೈಡ್ಸು ಮತ್ತು ಡಾಕ್ಯುಮೆಂಟ್ರೀಸು ಚಿಟ್ಟೆಗಳ ಬಗ್ಗೆ ನೋಡ್ಬೋದು. ಆದರೆ ನಮಗೆ ಟೈಮ್ ಇರಲಿಲ್ಲ. ಅದಕ್ಕೆ ಬರೀ ಈ ಮ್ಯೂಸಿಯಂನ ಸುತ್ತ ಹಾಕ್ಕೊಂಡು ನಾವು ಹೊರಟುಬಿಟ್ವಿ. ಹೀಗೆ ನಮ್ಮ ಬಟರ್ಫ್ಲೈ ಪಾರ್ಕ್ ಟೂರ್ ಕಂಪ್ಲೀಟ್ ಆಯಿತು. ನೀವು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನ ಕರ್ಕೊಂಡು ಹೋಗಿ ಎಂಜಾಯ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿನೂ ನೀವು ಫಾಲೋ ಮಾಡ್ಬೋದು.